ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೇಲ್ಗೆ ಬಂದಿರೋದು ಜಾನ್ ಡೀರ್ ಟ್ರ್ಯಾಕ್ಟರು. ಜಾನ್ ಡೀರ್ ಟ್ರ್ಯಾಕ್ಟರ್ನ ಇದರ ಪೂರ್ತಿ ಮಾಹಿತಿ ತಿಳಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಒಂದು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಯಾರು ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದಾರೋ ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಒಂದು ಟ್ರ್ಯಾಕ್ಟರ್ನ ವಿಷಯಕ್ಕೆ ಬಂದರೆ, ಈ ಒಂದು ಟ್ರ್ಯಾಕ್ಟರ್ ಮಾಡಲ್ ಬಂದು 2005 ಮಾಡಲು. ಇಲ್ಲಿಗೆ ಅರೌಂಡು 16 ಇಯರ್ಸ್ ಒಂದು ಓಲ್ಡ್ ಟ್ರ್ಯಾಕ್ಟರ್ ಆಗಿರುತ್ತೆ. ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ ಒಂದು ಕೂರಿಗೆ, ಬಿತ್ತನೆ ಮಾಡುವಂಥ ಕೂರಿಗೆ ಕೂಡ ಸೆಟ್ನ ಕೊಡ್ತಾಯಿದ್ದಾರೆ. ಟ್ರಾಲಿ ಯಾವುದೂ ಇಲ್ಲ ಈ ಒಂದು ಟ್ರ್ಯಾಕ್ಟರ್ ಜೊತೆಗೆ. ಈ ಒಂದು ಟ್ರ್ಯಾಕ್ಟರ್ ಎರಡೂ ಸೇರಿ ಓನರ್ ಬಂದು 3 ಲಕ್ಷ ಹೇಳ್ತಾಯಿದ್ದಾರೆ. 3 ಲಕ್ಷದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಬೋದು, ಕೇಳ್ಕೊಳ್ಳಿ. ಈ ಒಂದು ಟ್ರ್ಯಾಕ್ಟರ್ನ ಒಂದು ಟೈರ್ಗಳು ಬಂದು ಆಲ್ಮೋಸ್ಟ್ ಎಲ್ಲನೂ ಸೌದೋಗಿದೆ. ಯಾವುದು ಟೈರ್ಗಳು ಮತ್ತು ಹೊಸ್ತ ಹಾಕಲೇಬೇಕಾಗುತ್ತೆ. ತೊಗೊಂಡ ತಕ್ಷಣ ಇರೋದನ್ನು ಹೇಳಬೇಕು, ಸುಮ್ಮನೆ ಸುಳ್ಳು ಯಾವುದನ್ನು ಹೇಳಲೇಬಾರ್ದು. ನಂತರ ಈ ಒಂದು ಗಾಡಿಯ ಲೊಕೇಶನ್ ಬಂದು ಬೆಳಗಾವಿ ಡಿಸ್ಟಿಕ್ನ ಸೌದತ್ತಿಯಲ್ಲಿ ಇರೋದು. ಯಾರಾದರೂ ನಿಯರ್ ಬೈ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಕೆಳಗಡೆ ಈ ಒಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ತಕ್ಷಣ ಒಂದು ರೈತನ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ನಿಮಗೆ ಕೊಡ್ತೇನೆ, ಕರೆ ಮಾಡಿ ಅಲ್ಲಿಗೆ ಹೋಗ್ಬಿಟ್ಟು ಡೀಲ್ ಮಾತಾಡ್ಕೊಳ್ಳಿ. ಹೊಸದಾಗಿ ಯಾರು ನಮ್ಮ ಒಂದು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಯಾರು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರಿಗಾರು ಟ್ರ್ಯಾಕ್ಟರ್ ಬೇಕಾಗಿದೆ ಅಂದರೆ ಇಂಥ ವೀಡಿಯೋಗಳನ್ನ ಅವ್ರಿಗೆ ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.